ಈಗ ಒಂದು ಹೊಸ ಟೀಮ್ ಅದು ದೊಡ್ಡ ಪ್ರಾಜೆಕ್ಟ್ ಅಂತ ಅನ್ಸುತ್ತೆ. ಕನ್ನಡ ಮತ್ತೆ ತೆಲುಗು ಎರಡು ಸಿನಿಮಾ ಭಾಷೆಯಲ್ಲಿ ಸಿನಿಮಾ ಮಾಡ್ತಿರೋದು ಗಾಲಿ ಜನಂ ರೆಡ್ಡಿ ಅವರ ಮಗನ ಸಿನಿಮಾದಲ್ಲಿ. ಫಸ್ಟ್ ಆಫ್ ಆಲ್ ಐ ಥಿಂಕ್ ಎಲ್ರಿಗೂ ಬಂದಿರೋದಕ್ಕೆ ಥ್ಯಾಂಕ್ ಯು, ಬಿಕಾಸ್ ಒಂದು ಬ್ಯೂಟಿಫುಲ್, ಐ ವಾಸ್ ವೆರಿ ಎಕ್ಸೈಟೆಡ್ ಈ ಒಂದು ಸ್ಕ್ರಿಪ್ಟ್ಗೆ. ಸೊ ವಾರಾಹಿ ಪ್ರೊಡಕ್ಷನ್ಸಲ್ಲಿ ಬರ್ತಿರುವಂಥ ಒಂದು ಸ್ಕ್ರಿಪ್ಟ್ ಇದು. ಆ್ಯಂಡ್ ಡಿ ಎಸ್ ಪಿ ಅವ್ರ ಮ್ಯೂಸಿಕ್, ಡಿ ಒ ಪಿ ಅವರು ಐ ಥಿಂಕ್ ಬಾಹುಬಲಿ ಮಾಡಿದ್ದಾರೆ. ಸೊ ಇಂಥ ದೊಡ್ಡ ಐ ಥಿಂಕ್ ಕಂಪ್ಲೀಟ್ ಟೆಕ್ನಿಕಲ್ ಟೀಮ್ ಯಾವುದಿದೆ ತುಂಬ ಸ್ಟ್ರಾಂಗ್ ಆಗಿದೆ. ಸೊ ರಾಧಾಕೃಷ್ಣ ಅವರಾಗಿರ್ಬೋದು, ಅವರ ಕತೆ ಆಗಿರ್ಬೋದು, ಸೊ ಇಟ್ಸ್ ಅ ವೆರಿ ವೆರಿ ಸ್ಟ್ರಾಂಗ್ ಟೀಮ್. ಸೊ ಇಂಥ ಒಂದು ಸ್ಟ್ರಾಂಗ್ ಸಪೋರ್ಟ್ ಇದ್ದಾಗ ನಮಗೆಲ್ಲೂ ಟೆನ್ಷನ್ಸ್ ಅನ್ನೋದಿರಲ್ಲ. ಆ್ಯಂಡ್ ಪ್ಲಸ್ ಐ ಥಿಂಕ್ ಕಿರೀಟಿ ಅವರು ಲಾಂಚ್ ಆಗ್ತಿದ್ದಾರೆ. ಫ್ಯಾಮಿಲಿ ಫ್ರೆಂಡ್ಸ್ ನಾವು, ಒಂದು 3 ಇಯರ್ಸಿಂದ ವಿ ಆರ್ ಆಲ್ ಫ್ಯಾಮಿಲಿ ಫ್ರೆಂಡ್ಸ್. ನನಗೂ ನಮ್ಮ ತಾಯಿಯವ್ರಿಗೂ ಬಹುಶಃ ಈ ಒಂದು ದಿವಸಕ್ಕೋಸ್ಕರ ನಾವು ವೇಟ್ ಮಾಡ್ತಾ ಇದ್ವಿ ದಟ್ ಅವ್ರು ಲಾಂಚ್ ಆಗಲಿ, ಬಿಕಾಸ್ ಅವ್ರಿಗಿರೋ ಒಂದು ಇಂಟ್ರೆಸ್ಟ್ ಆಗಿರ್ಬೋದು, ನಟನೆ ಮೇಲಿರೋ ಇಂಟ್ರೆಸ್ಟ್, ಅವ್ರು ಮಾಡ್ತಿರೋ ವರ್ಕ್ಶಾಪ್ಸ್, ಫೈಟ್ ಪ್ರಾಕ್ಟೀಸಸ್ ಇವೆಲ್ಲ ನೋಡಿದಾಗ ಸೊ ಐ ಆಮ್ ವೆರಿ ವೆರಿ ಹ್ಯಾಪಿ. ಇಟ್ಸ್ ಲೈಕ್ ಫ್ಯಾಮಿಲಿಯಿಂದ ದಿಸ್ ಅನ್ ಅದರ್ ಅಡಿಷನ್ ನಮ್ಮ ಇಂಡಸ್ಟ್ರಿಗೆ. ಸೊ ತುಂಬ ಖುಷಿ ಆಗ್ತಿದೆ. ರಾಜಮೌಳಿ ಅವ್ರು ಬಂದಿದ್ದಾರೆ, ರವಿ ಸರ್ ಬಂದಿದ್ದಾರೆ, ಪೆಲ್ಲಿ ಸಂದ್ರಿ ಟೈಮಲ್ಲಿ ರಾಜಮೌಳಿ ಅವರಿದ್ದರು, ಮತ್ತು ನನ್ನ ಜಸ್ಟ್ ಅದಾದಮೇಲೆ ಬಂದಿರೋ ಈ ಸಿನಿಮಾ ಕೂಡ ಅವ್ರು ಬಂದು ವಿಶಸ್ ತಿನ್ಸಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಸೊ ಅದಕ್ಕಿಂತ ಐ ಥಿಂಕ್ ಖುಷಿ ಯಾವುದೂ ಇಲ್ಲ. ಆ್ಯಂಡ್ ರವಿ ಸರ್ ಕೂಡ ಆ್ಯಕ್ಟ್ ಮಾಡ್ತಿದ್ದಾರೆ ಸಿನಿಮಾದಲ್ಲಿ. ಹಾಂ, ಸೊ ಐ ಆಮ್ ವೆರಿ ವೆರಿ ಎಕ್ಸೈಟೆಡ್. ಸೊ ನೀವು ಸ್ಟೇಜ್ ಮೇಲೆ ಹೇಳ್ತಾ ಇದ್ರಿ ಡೈರೆಕ್ಟ್ರು ಏನು ಹೇಳಬೇಡಿ ಅಂತ ಹೇಳಿದ್ದಾರೆ, ಕತೆ ಕೇಳಿದ ಹಾಗಿದೆ. ಸೊ ಕ್ಯಾರೆಕ್ಟ್ರ್ ವೈಸ್ ಬಂದರೆ ಯಾವ ಥರ ಸಾಗುತ್ತೆ? ಡಿಫ್ರೆಂಟ್ ಆಗಿದೆ. ನೋ, ಸೊ ಯೂಶ್ವಲಿ ಕಂಪ್ಲೀಟಾಗಿ ಇವಾಗ ರಿಲೀಸ್ ಆಗಿರೋ ನನ್ನ ಬೈ ಟು ಲವ್ ಸಿನಿಮಾ ಕಂಪ್ಲೀಟ್ ಕಾಂಟ್ರಾಸ್ಟ್ ಆಗಿದೆ. ಸೊ ಒಂದು ಬ್ಯೂಟಿಫುಲ್, ಇವಾಗ ಏನು ಹೇಳಬೇಡಿ ಅಂತ ಅವ್ರು ಹೇಳ್ಕೊಂಡು ಬಂದಿದ್ದಾರೆ. ಸೊ ಇಲ್ಲ, ಬಟ್ ಬರ್ತಾ ಬರ್ತಾ ಐ ಥಿಂಕ್ ಕೆಲವೊಂದು ನೀವು ಸ್ನಿಪೆಟ್ಸ್ ನೋಡಿದ್ದೀರಾ, ಇವತ್ತು ಟೀಸರ್ ನೋಡಿದ್ದೀರಾ, ಸೊ ಒಂದು ಫಿಲ್ಮ್ ಫೀಲ್ ಗೊತ್ತಾಗಿದೆ. ಸೊ ಅದೇ ಒಂದು ಪೆಪ್ಪಿ ಫೀಲ್ ಅಲ್ಲಿರುತ್ತೆ ಸಿನಿಮಾ.